How many people you have been saved? ಎಷ್ಟು ಜನ ನೀವು ರಕ್ಷಣೆಯನ್ನು ಹೊಂದಿದ್ದೀರಾ? What is the meaning of salvation? ರಕ್ಷಣೆ ಅದರ ಅರ್ಥವೇನು? Following Jesus. ಯೇಸುವನ್ನು ಹಿಂಬಾಲಿಸುವುದೇ ರಕ್ಷಣೆಯಾಗಿದೆ. ಹೌದಲ್ಲ? You do one thing, you all sit one side. ಇಲ್ಲ ಒಂದು ಕಡೆ ಬಂದ್ರೆ ಹಿಂಗೆ ಡಿಸ್ಟ್ರಾಕ್ಟ್ ಆಗೋಗ್ತೈತಿ. ಒಂದು ಕಡೆ ಒಂದು ಕಡೆ What is the meaning of salvation? ರಕ್ಷಣೆ ಅಂದರೆ ಏನು? ಹೇಳ್ರಿ. Following Jesus is the real meaning of salvation. From today onwards, I follow Jesus means you have been saved. ಈ ದಿನದಿಂದ ನಾನು ಯೇಸುವನ್ನು ಹಿಂಬಾಲಿಸ್ತೇನೆ ಎಂಬುದಾಗಿ ನೀವು ಹೇಳುವುದಾದರೆ ನೀವು ರಕ್ಷಣೆಯನ್ನು ಹೊಂದಿದ್ದೀರಾ. As long as these disciples were following Jesus, they were in the safe zone. ಈ ಶಿಷ್ಯರು ಎಲ್ಲಿವರೆಗೂ ಯೇಸುವನ್ನು ಹಿಂಬಾಲಿಸ್ತಾನೇ ಇದ್ದರು ಅಲ್ಲಿ ತನಕ ಅವರು ರಕ್ಷಣೆಯಲ್ಲಿನೇ ಇದ್ದರು. And the time came, ಯಾವಾಗ ಒಂದು ಸಮಯ ಬಂತು, Jesus said, ಯೇಸು ಹೇಳಿದರು, just go forward. ನೀವು ಸ್ವಲ್ಪ ಮುಂದೆ ಹೋಗಿರಿ. I have little time to spend with my father. ನನಗೆ ಸ್ವಲ್ಪ ಸಮಯ ಬೇಕು, ನಾನು ತಂದೆಯೊಟ್ಟಿಗೆ ಸಮಯವನ್ನು ಕಳೆಯುತ್ತೇನೆ. The moment he went, ಯಾವ ಒಂದು ಸಂದರ್ಭದಲ್ಲಿ ಯೇಸು ಅಲ್ಲಿಂದ ಹೋದರು, the moment these disciples went to the sea, ಯಾವ ಒಂದು ಸಂದರ್ಭದಲ್ಲಿ ಈ ಶಿಷ್ಯರು ಆ ಸಮುದ್ರದೊಳಗೆ ಹೋದರು, only then the trouble started. ಆಗ ಮಾತ್ರ ಅವರಿಗೆ ಕಷ್ಟಗಳು ಅವು ಪ್ರಾರಂಭಿಸಿದವು. Amen. ಆಮೆನ್. ಮುಂದೆ ಮತ್ತು ಹೊತ್ತು ಮುಳುಗಿದ ಮೇಲೆ ಒಬ್ಬನೇ ಅಲ್ಲಿ ಇದ್ದನು. ಅಷ್ಟರಲ್ಲಿ ದೋಣಿಯು ಭೂಮಿಗೆ ಬಹುದೂರ ಹೋಗಿತ್ತು. ಏನಾಯ್ತಂತ? ಬಹಳಷ್ಟು ದೂರ. You can see the gap now here. ಇಲ್ಲಿ ನೀವು ಯೇಸುವಿಗೆ ಮತ್ತು ಶಿಷ್ಯರ ನಡುವೆ ಇರೋ ಅಂತರವನ್ನು ನೀವು ನೋಡಬಹುದು. Amen. Amen. They left Jesus and they are in a center now. ಈಗ ಅವರು ಯೇಸುವನ್ನು ಬಿಟ್ಟು ಅವರು ಹೋಗಿದ್ದಾರೆ. ಈಗ ಅವರು ಸಮುದ್ರದ ಮಧ್ಯದಲ್ಲಿದ್ದಾರೆ. The reason why these disciples were trembled because they are not with Jesus. ಈ ಶಿಷ್ಯರು ಯಾಕೆ ಅವರು ಅಷ್ಟುಕೊಂಡು ಹೆದರಿದರು ಎಂಬುದಾಗಿ ನೋಡುವುದಾದ್ರೆ ಅವರು ಯೇಸುವಿನೊಟ್ಟಿಗೆ ಇಲ್ಲ ಎಂಬುದಾಗಿ. Where Jesus went. ಈಗ ಯೇಸು ಎಲ್ಲಿ ಹೋಗಿದ್ದರು? If you don't have the prayer life, ಈಗ ನಿಮ್ಮಲ್ಲಿ ಪ್ರಾರ್ಥನೆಯ ಜೀವಿತ ಇಲ್ಲ ಅಂದರೆ trouble definitely comes. ಕಷ್ಟಗಳು ತೊಂದರೆಗಳು ನಿಮಗೆ ಬಂದೇ ಬರ್ತವೆ. They were with Jesus. ಅವರು ಯೇಸುವಿನೊಟ್ಟಿಗೆ ಅವರು ಇದ್ದರು. They saw the miracles what Jesus did. ಅವರು ಯೇಸು ಮಾಡಿದಂತಹ ಅದ್ಭುತಗಳನ್ನು ಅವರು ನೋಡಿದರು. Yes or no? ಹೌದಿಲ್ಲ? They saw the great miracle before they entered into the boat. ಅವರು ಆ ದೋಣಿಯನ್ನು ಹತ್ತುವುದಕ್ಕಿಂತ ಮುಂಚೆ ಅವರು ಯೇಸು ಮಾಡಿದಂತಹ ಮಹತ್ ಕಾರ್ಯಗಳನ್ನು ಅವರು ನೋಡಿದ್ದಾರೆ. They saw the 5,000 people were fed with the 5 loaves and 2 fishes. ಅವರು ನೋಡಿದ್ದಾರೆ 5,000 ಜನರಿಗೆ ಯೇಸು 5 ರೊಟ್ಟಿ 2 ಮೀನುಗಳಲ್ಲಿ ಹೊಟ್ಟೆ ತುಂಬಿಸಿರುವುದನ್ನ. They saw with their literal eyes. ಅವರು ತಮ್ಮ ಸ್ವಂತ ಕಣ್ಣಿನಿಂದ ಅವರನ್ನು ನೋಡಿದ್ದಾರೆ. After finishing that miracle, Jesus said, "You go forward. I have to spend little time." ಅವರು ಯೇಸು ಆ ಅದ್ಭುತವನ್ನು ಮಾಡಿದ ಮೇಲೆ ನೀವೆಲ್ಲರೂ ಮುಂದಕ್ಕೆ ಹೋಗಿರಿ, ನಾನು ಸ್ವಲ್ಪ ಸಮಯ ಬಿಟ್ಟು ನಾನು ಬರ್ತೇನೆ ಎಂಬುದಾಗಿ ಆದರೂ ಹೇಳ್ತಾನೆ. Just imagine in the same way, whenever you came and accepted Jesus, it's because you saw something God has done in your life. ನೀವು ಆಲೋಚನೆ ಮಾಡಿರಿ, ನೀವು ಯಾವಾಗ ಎಲ್ಲವನ್ನು ಬಿಟ್ಟು ಯೇಸುವಿನ ಕಡೆಗೆ ಬಂದು ನೀವು ರಕ್ಷಣೆ ಹೊಂದಿದ್ದು ಯೇಸು ನಿಮ್ಮ ಜೀವಿತದಲ್ಲಿ ಏನೋ ಒಂದು ಅದ್ಭುತ ಮಾಡಿರುವುದಕ್ಕಾಗಿ. ಹೌದಿಲ್ಲ? ಒಪ್ಕೊಂತೀರಿ? ನೀವೆಲ್ಲ ಅನ್ಯರು. ಹೌದಿಲ್ಲ? ನೀವು ಯಾಕೆ ಯೇಸು ಸ್ವಾಮಿ ಕಡೆ ಬಂದಿರಿ? ಏನೋ ಒಂದು ದೇವ್ರ ಅದ್ಭುತ ನಿಮ್ ಜೀವಿತದೊಳಗಡೆ ಮಾಡ್ಯ ಅದಕ್ಕೆ ನೀವೇನ್ ಮಾಡಿರಿ? ಯೇಸು ಸ್ವಾಮಿನೇ ನಂಬಿರಿ. ಹೌದಲ್ಲ? ಒಪ್ಕೊಂತೀರಿ? Yes. When you started your journey with the Lord, ಯಾವಾಗ ನೀವು ಕರ್ತನೊಟ್ಟಿಗೆ ನಿಮ್ಮ ಒಂದು ಜೀವಿತವನ್ನು ನೀವು ಶುರು ಮಾಡಿದಿರೋ, you saw the miracle with Jesus. ನೀವು ಯೇಸುವಿನೊಟ್ಟಿಗೆ ಅದ್ಭುತಗಳನ್ನು ನೀವು ನೋಡಿದ್ದೀರಾ. Everything was good in your life. ಪ್ರತಿಯೊಂದು ನಿಮ್ಮ ಜೀವಿತದಲ್ಲಿ ಒಳ್ಳೆಯದಾಗಿತ್ತು. But the time definitely comes whoever follows Jesus. ಆದ್ರೆ ಒಂದು ಸಮಯ ನಿಶ್ಚಯವಾಗಿ ಅದು ಬರುತ್ತದೆ ಯಾರೆಲ್ಲ ಯೇಸುವನ್ನು ಹಿಂಬಾಲಿಸ್ತಾರೋ. When you walk, when you go in the midst, ನೀವು ಯಾವಾಗ ಅರ್ಧ ದಾರಿವರೆಗೂ ನೀವು ಆತನೊಟ್ಟಿಗೆ ನಡೆಯುತ್ತೀರೋ, their trouble starts. ಅವಾಗ ಕಷ್ಟಗಳು ತೊಂದರೆಗಳು ಅವು ಪ್ರಾರಂಭಗೊಳ್ಳುತ್ತವೆ. ಅವಾಗ ರಿಯಲ್ ಟೆಸ್ಟ್ ಬರೋದ್ರಿ. ಹೌದಲ್ಲ? ನೀವೇನ್ ಮಾಡ್ತೀರಿ ಗೊತ್ತೇನು? ಫಸ್ಟ್ ಯೇಸು ಸ್ವಾಮಿ ಜೊತೆ ನಡ್ಕೊಂತ ಖುಷಿಯಾಗಿ ಅಪ್ಪ ದೇವ್ರು ಏನ್ ಅದ್ಭುತ ಮಾಡ್ಯಾನ ಓ ಅಂತೀರಿ. ಆಮ್ಯಾಗ ಯೇಸು ಸ್ವಾಮಿನ ಬಿಟ್ಟು ನೀವೇ ಮುಂದೆ ಹೋಗ್ತಾ ಇರ್ತೀರಿ.
ಅಲ್ಲಿ ಅದೇ ಆಗಿತ್ತು. ಈ 12 ಶಿಷ್ಯರು ಏನ್ ಮಾಡ್ಯಾರ ಅಂದ್ರೆ ದೊಡ್ಡ ಮೆಡಕಲ್ ನೋಡಿ ಯೇಸು ಸ್ವಾಮಿ ಬಿಟ್ಟು ಇವರು ಹೋಗ್ಬಿಟ್ರು ಬೋಟ್ನಾಗ. ಎಲ್ಲೋಗಿ ನಿಂತಾರ ಈಗ ಇವ್ರ ಸಮುದ್ರದ ನಡುವೆ. ದೇ ಕೇಮ್ ಇನ್ ದ ಮಿಡ್ಸ್ಟ್ ಆಫ್ ದ ಸೀ. ಅವರು ಸಮುದ್ರದ ನಡುವೆ ಅವರು ಅಲ್ಲಿ ನಿಂತಿದ್ದಾರೆ. In the same way, my dear people of God, the one who was sitting here. ಅದೇ ರೀತಿಯಾಗಿ ನನ್ನ ಪ್ರೀತಿಯ ಜನರೇ, ನೀವೆಲ್ಲರೂ ಸಹ ಹಾಗೇನೇ As you believed in the Jesus, when you started believing Jesus, the days was very good in your life. ನೀವು ಯಾವಾಗ ಯೇಸುವನ್ನು ನಂಬುವುದಕ್ಕೆ ನೀವು ಪ್ರಾರಂಭ ಮಾಡಿದಿರೋ ಆ ದಿನಗಳು ಬಹಳ ಒಳ್ಳೆಯದಾಗಿತ್ತು ನಿಮ್ಮ ಜೀವಿತದಲ್ಲಿ. Yes or no? ಹೌದಿಲ್ಲವೋ? But the time, the months, the days and the years pass, you have come in the middle of the sea in your life. ಆದ್ರೆ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದ ಹಾಗೆ ನೀವು ಆ ಸಮುದ್ರದ ಮಧ್ಯದಲ್ಲಿ ಬಂದು ನಿಂತಿದ್ದೀರಾ. Yes? Do you agree with me? ನೀವು ಅದನ್ನು ಒಪ್ಪಿಕೊಳ್ತೀರಾ ನನ್ನೊಟ್ಟಿಗೆ? Now the time has come. Definitely, when Jesus is not there, when you are in the center in your life, the storms and the seas started to arise. ಯಾವಾಗ ಯೇಸುವಿನ ಜೊತೆ ನಾವು ಇಲ್ಲದೆ ಆ ಸಮುದ್ರದ ಮಧ್ಯದಲ್ಲಿ ನಾವು ಬರ್ತೇವೋ, ಆ ಒಂದು ಬಿರುಗಾಳಿ, ಆಮೇಲೆ ಸಿಡಿಲು, ಆ ರೀತಿಯಾಗಿ ತೊಂದರೆಗಳು ಬಂದೇ ಬರುತ್ತವೆ. ಇಲ್ಲೇ ನೈಟ್ ಅಂತ ಒಂದು ಮಾತೈತೆ, ರಾತ್ರಿ ಅಂತ. ಬೆಳಕು, when you are in the day with the Lord, everything is well and good with you. ನೀವು ಯಾವಾಗ ಬೆಳಗಿನ ಜಾವದಲ್ಲಿ ಆ ಒಂದು ಬೆಳಕಿನಲ್ಲಿ ನೀವು ಇರ್ತಿರೋ ದೇವರೊಟ್ಟಿಗೆ ಎಲ್ಲವೂ ಒಳ್ಳೆಯದಾಗಿರುತ್ತದೆ. When the night comes, trouble comes. ಆದ್ರೆ ಕತ್ತಲಾದ ಮೇಲೇನೆ ಸಮಸ್ಯೆಗಳು ಎದುರುಗೊಳ್ತವೆ. ಹೋದ್ರೆ ಮುಂದೆ ಭೂಮಿಗೆ ಬಹುದೂರ ಹೋಗಿತ್ತು ಮತ್ತು ಬಿರುಗಾಳಿ ಬೀಸುತ್ತದ್ದರಿಂದ. ಗಾಳಿ ಬಂತು. ಇಲ್ಲ ಏನ್ ಬಂತು? ಗಾಳಿ. Whenever this is the symbol of a demonic oppression or demonic spirits that is reacting towards you. ಇದು ಏನು ಸೂಚನೆ ಕೊಡುತ್ತಪ್ಪ ಅಂದ್ರೆ, ಈ ಗಾಳಿ ನಿಮ್ಮ ಸುತ್ತಮುತ್ತಲು ನಡ್ತಾ ಇರುವಂತಹ ದುರಾತ್ಮಗಳ ಕ್ರಿಯೆಗಳಿಗೆ ಮತ್ತು ಅವುಗಳ ಒಂದು ಅಟ್ಯಾಕ್ಗೆ ಇವೇನಪ್ಪಾ ಅಂದ್ರೆ ನೀವು ಸೂಚನೆ. ಈಗ ನಿಮ್ಮೂರೊಳಗೆ ನಾವು ಡಿಮನ್ಸ್ ಅಂತೀವಿ, ನಾವು ದುರಾತ್ಮ. ನೀವು ನಿಮ್ಮೂರೊಳಗೆ ಏನಂತೆ, ಏನೋ ಗಾಲಿ ಶಕ್ಕ ಏನೋ ಅಂತಾರಲ್ಲ, ದೆವ್ವ ಇಟ್ಕೊಂತೈತಿ, ಗಾಲಿ ಇಟ್ಕೊಂತೈತಿ, ಏನೇನೋ. ಓಕೆ, ದಿಸ್ ಇಸ್ ಆಲ್ ಎ ಕಾಮನ್ ವರ್ಡ್ ದಟ್ ಯು ಯೂಸ್ ಇನ್ ಯುವರ್ ಪ್ಲೇಸಸ್. ಇವೆಲ್ಲ ಏನು ಗಾಳಿ ಶಕ, ಆಮೇಲೆ ದೆವ್ವ ಹಿಡಿಯೋದು, ಇವೇನಿದೆಯಲ್ಲ ಇವೆಲ್ಲ ವಿಷಯಗಳು ನೀವು ನಿಮ್ಮ ಊರುಗಳಲ್ಲಿ ನೀವು ಮಾತನಾಡ್ತಾ ಇದ್ದೀರಿ. ಹೋದ್ರಿ. ಬಿರುಗಾಳಿ ಬೀಸುತ್ತಿದ್ದರಿಂದ ತೆರೆಗಳ ಬಡಿತಕ್ಕೆ ಸಿಕ್ಕಿ ಒದ್ದಾಡುತ್ತಿತ್ತು. ಏನಾದಂತ? ಸಿಕ್ಕಿ ಒದ್ದಾಡುತ್ತಿತ್ತು. When you are in the midst of your life in the journey, ನೀವು ಯಾವಾಗ ಆ ಒಂದು ಪ್ರಯಾಣದ ಮಧ್ಯದಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ಇರ್ತೀರೋ, only then this situations you will go through. ಆಗ ಮಾತ್ರ ಇಂಥ ಸಮಸ್ಯೆಗಳಿಗೆ ನೀವು ಹಾದು ಹೋಗ್ತೀರಾ.